ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಹಳ್ಳಿ ಮನೆ ಮದ್ದು ಚಾನಲ್. ಪದೇ ಪದೇ ಶೀತ, ಕೆಮ್ಮು, ಗಂಟಲು ನೋವು ಆಗುವವರು ಈ ಮನೆ ಮದ್ದನ್ನು ಮಾಡಿ ನೋಡಿ. ತುಂಬ ಸಿಂಪಲ್ ಆಗಿದೆ. 4 ಕರಿಕಾಳು ಮೆಣಸು, 4 ಲವಂಗ, ಸ್ವಲ್ಪ ಶುಂಠಿ ರಸ, ಇಲ್ಲದಿದ್ದರೆ ಒಣಶುಂಠಿ ಪುಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅರ್ಧ ಚಮಚದಷ್ಟು ಈ ಹುಡಿಗೆ ಅರ್ಧ ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು 3 ದಿನ ಇದನ್ನು ಸೇವನೆ ಮಾಡೋದ್ರಿಂದ ಈ ಶೀತ, ಕೆಮ್ಮು, ಗಂಟಲು ನೋವು ಕಂಪ್ಲೀಟಾಗಿ ಗುಣ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.